ಹಲೋ ಸ್ನೇಹಿತರೆ, ವೆಲ್ಕಮ್ ಟು ಸ್ಮಾರ್ಟ್ ಜಾಬ್ ಕರ್ನಾಟಕ. ನಾನು ಮತ್ತೊಂದು ಹುದ್ದೆ ವಿಷಯವಾಗಿ ಬಂದಿದ್ದೀನಿ. ಈ ಒಂದು ಹುದ್ದೆ ಬಂದು ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ, NIT, ನಿಮಗೆ ಗೊತ್ತೇ ಇದೆ. ನಮ್ಮ ಸೂರತ್ ಕಲ್ಲಲ್ಲೂ ಕೂಡ ಒಂದು ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಇದೆ. ಅದೇ ರೀತಿಯಾಗಿ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ರೂರ್ಕೆಲಾ. ಸೊ ಈ ಒಂದು ಇಲ್ಲಿ ನೇಮಕಾತಿ ಪ್ರಕರಣ ಬಂದಿರುವಂಥದ್ದು ನಾನ್ ಟೀಚಿಂಗ್ ಪೊಸಿಷನ್ಸ್ಗೆ ತಗೊಳ್ತಾ ಇದ್ದಾರೆ. ಇಲ್ಲಿ ಯಾರು ಡಿಗ್ರಿಯನ್ನು ಮಾಡ್ಕೊಂಡಿದ್ದೀರಾ, ಇಂಜಿನಿಯರಿಂಗ್ ಅನ್ನು ಮಾಡ್ಕೊಂಡಿದ್ದೀರಾ, ಡಿಗ್ರಿ ಇನ್ ಇಂಜಿನಿಯರಿಂಗ್, ಬಿ ಇನ್ ಇಂಜಿನಿಯರಿಂಗ್ ಮಾಡ್ಕೊಂಡಿರೋರು, ಅಥವಾ ಡಿಗ್ರಿ ಇನ್ ಸೈನ್ಸ್ ಮಾಡ್ಕೊಂಡಿರೋರು, IIT ಡಿಪ್ಲೊಮಾ ಮಾಡ್ಕೊಂಡಿರೋರಿಗೆ ಇಲ್ಲಿ ಅವಕಾಶವನ್ನು ಕೊಡ್ತಾ ಇದ್ದಾರೆ. ಇಲ್ಲಿ ನೇಮಕಾತಿ ಪ್ರಕರಣ ಬಂದಿರುವಂಥದ್ದು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಕೇಳಿದ್ದಾರೆ. ಇನ್ವೈಟ್ಸ್ ಆನ್ಲೈನ್ ಅಪ್ಲಿಕೇಶನ್ಸ್ ಫ್ರಮ್ ದ ಎಲಿಜಿಬಲ್ ನ್ಯಾಷನಲ್ ಇಂಡಿಯನ್ಸ್, ನ್ಯಾಷನಲ್ ಇಂಡಿಯನ್ ಅಂತ ಕೂಡ ಇಲ್ಲಿ ಕೊಡ್ತಾರೆ. ಅಂದರೆ ಇಂಡಿಯನ್ ನ್ಯಾಷನಲ್ಸ್ ಅಂದರೆ ಭಾರತದಲ್ಲಿ ಯಾರು ಬೇಕಾದರೂ ಈ ಒಂದು ಹುದ್ದೆಗಳಿಗೆ ನೀವು ಅಪ್ಲೈ ಮಾಡ್ಕೊಬೋದು ಅಂತ ಹೇಳಿ ಕೂಡ ಇಲ್ಲಿ ಕೊಡ್ತಾ ಇರುವಂಥದ್ದು. ಇಲ್ಲಿ ನೋಡಿ, ಲೈಬ್ರರಿಯನ್ನು, ಪ್ರಿನ್ಸಿಪಲ್ಲು, ಡೆಪ್ಯೂಟಿ ರಿಜಿಸ್ಟ್ರರು, ಈ ರೀತಿಯಾಗಿ ಹಲವಾರು ಹುದ್ದೆಗಳಿಗೆ ಇಲ್ಲಿ ನೇಮಕಾತಿ ಪ್ರಕಟಣೆ ಬಂದಿರುವಂಥದ್ದು. ನಾನು ಇಲ್ಲಿ ಹೇಳ್ತಾ ಇರುವಂಥದ್ದು ಜನರಲ್ ಆಗಿ ಯಾರು ಡಿಗ್ರಿನ ಮಾಡ್ಕೊಂಡಿದ್ದೀರಾ, ITI ಡಿಪ್ಲೊಮಾ ಮಾಡ್ಕೊಂಡಿದ್ದೀರಾ, ಅವ್ರಿಗೆ ಮಾತ್ರ ವಿಷಯವನ್ನು ಹೇಳ್ತಾ ಇದ್ದೀನಿ. ಮಿಕ್ಕಿದವರು ಯಾರಾದರೂ ಬೇರೆಯವರು ಬೇರೆ ಉದ್ಯೋಗದಲ್ಲಿ ಆಸಕ್ತಿ ಇತ್ತು ಅಂದರೆ ಖಂಡಿತವಾಗ್ಲೂ ನೀವು ಈ ಒಂದು ನೋಟಿಫಿಕೇಶನ್ ನೋಡ್ಕೊಬೋದು. ನಾನು ಎಲ್ಲ ಲಿಂಕ್ಗಳನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ. ನೋಡಿ, ಮೊದಲನೇದಾಗಿ ಈ ರೀತಿಯಾಗಿ ನೇಮಕಾತಿ ಪ್ರಕಟಣೆ ಬಂದಿದೆ, ನೀವು ನೋಡ್ಕೊತಾ ಇದ್ದೀರಾ. ನೋಡಿ, ಇಲ್ಲಿ ಟೆಕ್ನಿಕಲ್ ಅಸಿಸ್ಟೆಂಟ್ಗೆ ತಗೊಳ್ತಾ ಇದ್ದಾರೆ, ಜೂನಿಯರ್ ಇಂಜಿನಿಯರು, ಸ್ಯಾಸ್ ಅಸಿಸ್ಟೆಂಟು, ಲೈಬ್ರರಿ ಇನ್ಫಾರ್ಮೇಷನ್ ಅಸಿಸ್ಟೆಂಟು, ಸೀನಿಯರ್ ಅಸಿಸ್ಟೆಂಟು, ಜೂನಿಯರ್ ಅಸಿಸ್ಟೆಂಟು, ಸೀನಿಯರ್ ಟೆಕ್ನಿಷಿಯನ್ನು, ಟೆಕ್ನಿಷಿಯನ್ನು. ಸೊ ಈ ರೀತಿಯಾಗಿ ಹುದ್ದೆಗಳಿಗೆ ತಗೊಳ್ತಾ ಇದ್ದಾರೆ. ಯಾರ್ಯಾರಿಗೆ ಎಷ್ಟೆಷ್ಟು ಮೀಸಲಾತಿಗಳಿವೆ ಅನ್ನೋದು ಕೂಡ ಇಲ್ಲಿ ಕೊಡ್ತಾ ಇದ್ದಾರೆ. ಖಂಡಿತವಾಗ್ಲೂ ನೀವು ಇದನ್ನು ನೋಡ್ಕೊಬೇಕಾಗತ್ತೆ, ಖಂಡಿತವಾಗ್ಲೂ ನೀವು ಈ ಮೀಸಲಾತಿಗಳನ್ನ ನೋಡ್ಕೊಬೇಕಾಗತ್ತೆ. ನೋಡಿ, ಮ್ಯಾಕ್ಸಿಮಮ್ಮು ಟೆಕ್ನಿಕಲ್ ಅಸಿಸ್ಟೆಂಟ್ಗೆ 36 ಪೋಸ್ಟ್ಗಳಿಗೆ ತಗೊಳ್ತಾ ಇರುವಂಥದ್ದು, ಜೂನಿಯರ್ ಅಸಿಸ್ಟೆಂಟ್ಗೆ 25 ಪೋಸ್ಟ್ನ ತಗೊಳ್ತಾರೆ, ಟೆಕ್ನಿಷಿಯನ್ಗೆ 29 ಪೋಸ್ಟ್ಗಳನ್ನ ತಗೊಳ್ತಾ ಇರುವಂಥದ್ದು. ಈ ರೀತಿಯ ಮ್ಯಾಕ್ಸಿಮಮ್ ಪೋಸ್ಟ್ಗಳಿಗೂ ಕೂಡ ಇಲ್ಲಿ ನೇಮಕಾತಿಯನ್ನು ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಇಲ್ಲಿ ಬಹಳ ಮುಖ್ಯವಾಗಿ ನೋಡ್ಕೊಬೇಕಾಗತ್ತೆ. ಬನ್ನಿ, ಕ್ವಾಲಿಫಿಕೇಶನ್ಸ್ ನೋಡ್ತಾ ಹೋಗೋಣ. ನೋಡಿ, ಲೈಬ್ರರಿಯನ್ನು ಇದೆಲ್ಲೂ ತುಂಬ ಹೈ ಪೇ ಲೆವೆಲ್ ಪೊಸಿಷನ್ಸ್, ಪೇ ಲೆವೆಲ್ 14 ಲೆವೆಲ್ ಎಲ್ಲ ಇರುವಂಥದ್ದು. ಖಂಡಿತವಾಗ್ಲೂ ನಾನು ಇದನ್ನ ಹೇಳ್ತಿಲ್ಲ, ನಾನು ಆಲ್ರೆಡಿ ಹೇಳ್ದಂಗೆ. ಸೊ ಯಾವುದು ಜೂನಿಯರ್ ಲೆವೆಲಲ್ಲಿ ಇರ್ತದೋ ಅದನ್ನ ಮಾತ್ರ ನಾನು ಇಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ನೋಡ್ತಾ ಇರಾ. ಸೊ ಮೊದಲನೇದಾಗಿ ಒಂದು ಜೂನಿಯರ್ ಲೆವೆಲ್ ಅಂತ ಹೇಳೋ ಬದಲು ಒಂದು ಮಿಡ್ ಲೆವೆಲ್ ಅಪ್ಲಿಕೆಂಟ್ ಅಂತ ಹೇಳಿ ಹೇಳ್ಬೋದಾಗಿದೆ. ನೋಡಿ, ಪೋಸ್ಟ್ ನಂಬರ್ 11, ಸೊ ಸೀರಿಯಲ್ ನಂಬರ್ 11, ಸೂಪರ್ ಇಂಡೆಂಟ್ ಪೊಸಿಷನ್ಸ್ಗೆ ತಗೊಳ್ತಾ ಇರೋಂಥದ್ದು. ಇದು ಪೇ ಲೆವೆಲ್ 6 ಇರುತ್ತೆ. ವಯೋಮಿತಿ ಬಂದ್ಬಿಟ್ಟು 30 ವರ್ಷಗಳು, ಅಪ್ಪರ್ ಏಜ್ ಲಿಮಿಟ್ 30 ವರ್ಷ ಅಂತ ಹೇಳಿ ಇಲ್ಲಿ ಕೊಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಸಡಿಲಿಕೆಗಳು ಕೂಡ ಇರ್ತದೆ, ಅಪ್ಪರ್ ಏಜ್ ಲಿಮಿಟ್ ಇಲ್ಲಿ ಕೊಡ್ತಾ ಇರೋದು ಜನರಲ್ಗೆ. ಓಕೆನಾ, ಜನರಲ್ಗೆ ಯೂಶುವಲ್ ಆಗಿ ಇಲ್ಲಿ ಕೊಡುವಂಥದ್ದು. ಏಜ್ ರಿಲ್ಯಾಕ್ಸೇಷನ್ಸ್ ಕೂಡ ಇಲ್ಲಿ ಇರುತ್ತೆ ಅನ್ನೋದು ಬಹಳ ಮುಖ್ಯವಾಗಿ ನೋಡ್ಕೊಬೇಕಾಗುತ್ತೆ. ಪೇ ಲೆವೆಲ್ 6. ನೋಡಿ, ಎಸೆನ್ಷಿಯಲ್ ಕ್ವಾಲಿಫಿಕೇಶನ್ ಬಂದು ಫಸ್ಟ್ ಕ್ಲಾಸ್ ಬ್ಯಾಚುಲರ್ ಡಿಗ್ರಿ ಆರ್ ಈಕ್ವಲೆಂಟ್ ಫ್ರಮ್ ದ ರೆಕಗ್ನೈಸ್ ಯೂನಿವರ್ಸಿಟಿ ಆರ್ ಎನಿ ಡಿಸಿಪ್ಲಿನ್ ಅಂತ ಕೂಡ ಕೊಡ್ತಾ ಇದ್ದಾರೆ. ಅಂದರೆ ಯಾವುದೇ ಒಂದು ಡಿಸಿಪ್ಲಿನ್, ಯಾವುದೇ ಒಂದು ವಿಷಯದಲ್ಲಿ ನೀವು ಡಿಗ್ರಿಯನ್ನು ಪಡ್ಕೊಂಡಿರೋರು ಖಂಡಿತವಾಗ್ಲೂ ಅಪ್ಲೈ ಮಾಡ್ಕೊಬೋದು. ಆರ್ ಮಾಸ್ಟರ್ ಡಿಗ್ರಿ ಮಾಡಿರುವಂಥವ್ರು ಅಟ್ಲೀಸ್ಟ್ 50% ಮಾರ್ಕ್ಸ್ ಇರುವಂಥವ್ರು ಕೂಡ ಈ ಒಂದು ಹುದ್ದೆಗೆ ನೀವು ಅಪ್ಲೈ ಮಾಡ್ಕೊಬೋದಾಗಿ. ಜೊತೆಗೆ ನೋಡಿ, ಕಂಪ್ಯೂಟರ್ ಅಪ್ಲಿಕೇಶನ್ ನಾಲೆಜ್ಗಳಿರಬೇಕು, ವರ್ಡ್ ಪ್ರೊಸೆಸಿಂಗು, ಸ್ಪ್ರೆಡ್ ಶೀಟ್ ಅಂದರೆ ಎಕ್ಸೆಲ್ ಶೀಟ್ ಮಾಡುವಂಥದ್ದು, ವರ್ಡ್ ಪ್ರೊಸೆಸಿಂಗ್ ಮಾಡುವಂಥದ್ದು ಅಂದರೆ ವರ್ಡ್ MS ವರ್ಡ್ಗಳನ್ನು ಯೂಸ್ ಮಾಡುವಂಥದ್ದು, ವರ್ಡ್ ಪ್ರೊಸೆಸಿಂಗ್ ಮಾಡುವಂಥದ್ದು, ಟ್ರಾನ್ಸ್ಲೇಷನ್ಸ್ ಬಂತು ಅಂದರೆ ಇನ್ನೂ ಕೂಡ ಒಳ್ಳೆಯದು. ಸೊ ಈ ರೀತಿಯಾದಂತಹ ಒಂದು ವಿಷಯಗಳಲ್ಲಿ ನಿಮಗೆ ಅನುಭವ ಇತ್ತು ಅಂತಂದರೆ ಅನುಭವನ ಕೇಳಿಲ್ಲ, ನೀವು ಮಾಡಿದಂತಹ ಒಂದು ಎಲ್ಲ ಮಾಡೋಕ್ಕೆ ಬರುತ್ತೆ ಅನ್ನೋ ರೀತಿಯಲ್ಲಿ ಇತ್ತು ಅಂತಂದರೆ ಖಂಡಿತವಾಗ್ಲೂ ನೀವು ಈ ಹುದ್ದೆಗೆ ನೀವು ಅಪ್ಲೈ ಮಾಡ್ಕೊಬೋದಾಗಿದೆ. ನೆಕ್ಸ್ಟ್ ನೋಡಿ, ಟೆಕ್ನಿಕಲ್ ಅಸಿಸ್ಟೆಂಟ್ಗೆ ತಗೊಳ್ತಾ ಇದ್ದಾರೆ. ಲೆವೆಲ್ ಪೇ 6 ಇರುತ್ತೆ, 35,000 ರಿಂದ 1 ಲಕ್ಷದವರೆಗೂ ಕೂಡ ಇಲ್ಲಿ ವೇತನ ಸೇರಿದೆ. ಇದಕ್ಕೂ ಕೂಡ 30 ವರ್ಷವನ್ನು ಕೊಡ್ತಾ ಇದ್ದಾರೆ. ಇದಕ್ಕೆ ಫಸ್ಟ್ ಕ್ಲಾಸ್ BE, BTECH ಅಥವಾ MCA ಮಾಡಿರೋಂಥವ್ರು ಅಪ್ಲೈ ಮಾಡ್ಕೊಬೋದು. ಅಥವಾ ಫಸ್ಟ್ ಕ್ಲಾಸ್ ಡಿಪ್ಲೊಮೊ ಇನ್ ಇಂಜಿನಿಯರಿಂಗ್ ಯಾರು ಮಾಡಿದ್ದೀರಾ ವಿತ್ ಎಕ್ಸಲೆಂಟ್ ಅಕಾಡೆಮಿಕ್ ರೆಕಾರ್ಡ್, ಫಸ್ಟ್ ಕ್ಲಾಸ್ ಡಿಪ್ಲೊಮೊ ಇಂಜಿನಿಯರಿಂಗ್ ಯಾವ್ದು ಬೇಕಾದ್ರೂ ಆಗ್ಬೋದು, ಎಲೆಕ್ಟ್ರಿಕಲ್, ಮೆಕ್ಯಾನಿಕಲ್, ಸಿವಿಲ್ ಯಾವ್ದು ಬೇಕಾದರೂ ಆಗಿರ್ಬೋದು, ಖಂಡಿತವಾಗ್ಲೂ ಅವ್ರು ಅಪ್ಲೈ ಮಾಡ್ಕೊಬೋದು. ಅಥವಾ ಫಸ್ಟ್ ಕ್ಲಾಸ್ ಬ್ಯಾಚುಲರ್ ಡಿಗ್ರಿ ಇನ್ ಸೈನ್ಸ್, ಸೊ ಸೈನ್ಸ್ನಲ್ಲಿ ಯಾರು ಡಿಗ್ರಿನ ತಗೊಂಡಿದ್ದೀರಾ ಅವರು ಕೂಡ ಈ ಒಂದು ಟೆಕ್ನಿಕಲ್ ಹುದ್ದೆಗೆ ನೀವು ಅಪ್ಲೈ ಮಾಡ್ಕೊಬೋದು, ಟೆಕ್ನಿಕಲ್ ಅಸಿಸ್ಟೆಂಟ್ ಹುದ್ದೆಗೆ. ಅಥವಾ ಮಾಸ್ಟರ್ ಡಿಗ್ರಿ ಇನ್ ಸೈನ್ಸ್ ಮಾಡಿರ್ತೀರಾ, 50% ಮಾರ್ಕ್ಸ್ ಇದ್ದರೆ ಖಂಡಿತವಾಗ್ಲೂ ಅವರು ಕೂಡ ಅಪ್ಲೈ ಮಾಡ್ಕೊಬೋದು. ಸೊ ಬಹಳಷ್ಟು ಅವಕಾಶವನ್ನು ಇಲ್ಲಿ ಕೊಡ್ತಾ ಇದ್ದಾರೆ ಅಂತ ನೀವು ನೋಡ್ಬೋದಾಗಿದೆ. ನೆಕ್ಸ್ಟ್ ಜೂನಿಯರ್ ಇಂಜಿನಿಯರ್ಗೆ ತಗೊಳ್ತಾ ಇದ್ದಾರೆ. ಜೂನಿಯರ್ ಇಂಜಿನಿಯರ್ಗೆ ಪೇ ಲೆವೆಲ್ 6 ಪೇ ಮಾಡ್ತಾ ಇದ್ದಾರೆ. ಅಪ್ಪರ್ ಏಜ್ ಲಿಮಿಟ್ ಇವರು ಕೂಡ 30 ವರ್ಷವನ್ನು ಇಲ್ಲಿ ಕೊಡ್ತಾ ಇರುವಂಥದ್ದು. ಫಸ್ಟ್ ಕ್ಲಾಸ್ BE, BTECH ಇನ್ ಸಿವಿಲ್ ಇಂಜಿನಿಯರಿಂಗ್ ಮಾಡಿರುವಂಥವ್ರು ಅಪ್ಲೈ ಮಾಡ್ಕೊಬೋದು. ಅಥವಾ ಫಸ್ಟ್ ಕ್ಲಾಸ್ ಡಿಪ್ಲೊಮಾ ಮಾಡಿರುವಂಥವ್ರು ಕೂಡ ಅಪ್ಲೈ ಮಾಡ್ಕೊಬೋದು. ಇಂಜಿನಿಯರಿಂಗ್ ಮಾಡಿರೋರು ಅಪ್ಲೈ ಮಾಡ್ಕೊಬೋದು, ಡಿಪ್ಲೊಮಾ ಮಾಡಿರೋರು ಕೂಡ ಅಪ್ಲೈ ಮಾಡ್ಕೊಬೋದು ಅನ್ನೋದು ಇಲ್ಲಿ ಬಹಳ ಮುಖ್ಯವಾಗಿ ನೀವು ನೋಡ್ತಾ ಇದ್ದೀರಾ. ನೆಕ್ಸ್ಟ್ ಸ್ಯಾಸ್ ಅಸಿಸ್ಟೆಂಟ್ಗೆ ಇದಕ್ಕೆ ಫಸ್ಟ್ ಕ್ಲಾಸ್ ಬ್ಯಾಚುಲರ್ ಡಿಗ್ರಿ ಇನ್ ಫಿಸಿಕಲ್ ಎಜುಕೇಷನ್ ಮಾಡಿರುವಂಥವ್ರು ಅಪ್ಲೈ ಮಾಡ್ಕೊಬೋದಾಗಿದೆ. ಅಥವಾ ಸ್ಟ್ರಾಂಗ್ ರೆಕಾರ್ಡ್ ಇನ್ ಸ್ಪೋರ್ಟ್ಸ್, ಡ್ರಾಮಾ, ಮ್ಯೂಸಿಕ್, ಫಿಲಮ್ಸ್, ಪೇಂಟಿಂಗ್, ಫೋಟೋಗ್ರಫಿ, ಜರ್ನಲಿಸಮ್, ಈ ರೀತಿಯಾಗಿ ವಿಷಯಗಳಲ್ಲಿ ಇತ್ತು ಅಂತಂದರೆ ಖಂಡಿತವಾಗ್ಲಿ ಹುದ್ದೆಗೆ ನೀವು ಅಪ್ಲೈ ಮಾಡ್ಕೊಬೋದು. ಮತ್ತು ಲೈಬ್ರರಿ ಇನ್ಫಾರ್ಮೇಷನ್ ಅಸಿಸ್ಟೆಂಟ್ಗೆ ಪೇ ಲೆವೆಲ್ 6 ಇರುತ್ತೆ, ವಯೋಮಿತಿ ಕೂಡ 30 ವರ್ಷವನ್ನು ಇಲ್ಲಿ ಕೊಡ್ತಾ ಇದ್ದಾರೆ. ಇವರು ಫಸ್ಟ್ ಕ್ಲಾಸ್ ಬ್ಯಾಚುಲರ್ ಡಿಗ್ರಿ ಇನ್ ಸೈನ್ಸ್ ಮಾಡಿರ್ತಾರೆ, ಖಂಡಿತವಾಗ್ಲೂ ಅಪ್ಲೈ ಮಾಡ್ಕೊಬೋದಾಗಿದೆ. ಕಾಮರ್ಸ್ ಈ ರೀತಿಯಾಗಿ ಕೇಳ್ತಾರೆ, ಸೈನ್ಸ್, ಆರ್ಟ್ಸ್, ಕಾಮರ್ಸ್ ಈ ರೀತಿಯಾಗಿ ಮಾಡಿರೋಂಥವ್ರು ಅಪ್ಲೈ ಮಾಡ್ಕೊಬೋದು. ಡಿಸೈರೇಬಲ್ ಪೋಸ್ಟ್ ಗ್ರಾಜುಯೇಷನ್ ಡಿಪ್ಲೊಮೋ ಅಂತ ಕೂಡ ಇಲ್ಲಿ ಕೊಡ್ತಾ ಇದ್ದಾರೆ. ಎನಿ ಡಿಗ್ರಿ ಆಗಿರುವಂಥವ್ರು ಕೂಡ
ಗೊತ್ತಿರಬೇಕು. ತುಂಬ ಫಾಸ್ಟಾಗಿ ಎಕ್ಸೆಲ್ ಶೀಟ್ಗಳನ್ನ ಮಾಡುವಂಥದ್ದು, ವರ್ಡ್ ಪ್ರೊಸೆಸಿಂಗ್ ಮಾಡುವಂಥದ್ದು, ಅಂದರೆ ಈ ಕಂಪ್ಯೂಟರ್ನಲ್ಲಿ ಟೈಪ್ ಮಾಡುವಂಥದ್ದು ಅನ್ನೋದು ಕೂಡ ಇಲ್ಲಿ ಬಹಳ ಮುಖ್ಯವಾಗಿ ಇಲ್ಲಿ ಕೊಡ್ತಾ ಇದ್ದಾರೆ. ಪ್ರೊಫಿಷಿಯನ್ಸಿ ಇನ್ ಕಂಪ್ಯೂಟರ್ ವರ್ಡ್ ಪ್ರೊಸೆಸಿಂಗ್ ಬಹಳ ಮುಖ್ಯವಾಗಿ ನೋಡ್ಕೊಬೇಕಾಗತ್ತೆ. ಡಿಸೈರೇಬಲ್, ಕಂಪಲ್ಸರಿ ಏನಿಲ್ಲ, ಡಿಸೈರೇಬಲ್ ಇದು. ಸ್ಟೆನೋಗ್ರಫಿ ಬರುವಂಥವ್ರು ಖಂಡಿತವಾಗ್ಲೂ ಅಪ್ಲೈ ಮಾಡ್ಕೊಬೋದು. ಸ್ಟೆನೋಗ್ರಫಿ ಕಂಪ್ಯೂಟರ್ ಸ್ಕಿಲ್ಸ್ ಇರೋರು ಖಂಡಿತವಾಗ್ಲೂ ಈ ಹುದ್ದೆಗೆ ನೀವು ಅಪ್ಲೈ ಮಾಡ್ಕೊಬೋದಾಗಿದೆ. ಜೂನಿಯರ್ ಅಸಿಸ್ಟೆಂಟ್ಗೂ ಪಿ ಯು ಸಿ ಸೇಮ್ ಅದೇ ರೀತಿ ಕೇಳಿದ್ದಾರೆ. ಜೂನಿಯರ್ ಸೀಟ್ ಕೂಡ ಅದೇ ಒಂದು ಕ್ವಾಲಿಫಿಕೇಶನ್ ಇರುತ್ತೆ. ನೆಕ್ಸ್ಟ್ ನೋಡಿ, ಸೀನಿಯರ್ ಟೆಕ್ನಿಷಿಯನ್ಗೆ ಇಲ್ಲಿ ಪಿ ಯು ಸಿನ ಕೇಳಿದ್ದಾರೆ. ಫ್ರಮ್ ರೆಕಗ್ನೈಸ್ ಯೂನಿವರ್ಸಿಟಿ 60% ಮಾರ್ಕ್ಸನ್ನು ಕೇಳಿದ್ದಾರೆ. ಪಿ ಯು ಸಿ ಸೈನ್ಸ್ ಅಲ್ಲಿ ಆಗಿರಬೇಕು, ಬಹಳ ಮುಖ್ಯವಾಗಿ ನೋಡ್ಕೊತಾ ಇದ್ರಲ್ಲ. ಪಿ ಯು ಸಿ ಇನ್ ಸೈನ್ಸ್ ಅಂತ ಕೊಡು, ವಿತ್ ಸೈನ್ಸ್ ಅಂತ ಕೂಡ ಕೊಡ್ತಾ ಇದ್ದಾರೆ ಸೀನಿಯರ್ ಟೆಕ್ನಿಷಿಯನ್ಗೆ. ಇಲ್ಲಿ ಸೆಕೆಂಡರಿ ಸೀನಿಯರ್ +2 ಅಂತ ಕೂಡ ಕೊಡ್ತಾ ಇದ್ದಾರೆ. ಅಂದರೆ ಪಿ ಯು ಸಿ ಆಗಿದ್ರೆ ಸಾಕು, ಸೈನ್ಸ್ ಅಂತ ಏನು ಕೇಳಿಲ್ಲ ಇಲ್ಲಿ. ಸೈನ್ಸ್ ಅಂತ ಏನು ಕೇಳಿಲ್ಲ, ಪಿ ಯು ಸಿ ಆಗಿದ್ರೆ ಸಾಕು ಈ ಒಂದು ವಿಷಯದಲ್ಲಿ. ಇದು ಅಷ್ಟೇನೆ, ಸೀನಿಯರ್ ಸೆಕೆಂಡ್ರಿ 10+2 ಅಂತ ಕೇಳಿದ್ದಾರೆ. ಇಲ್ಲಿ ಸೀನಿಯರ್ ಟೆಕ್ನಿಷಿಯನ್ಗೆ ಸೀನಿಯರ್ ಸೆಕೆಂಡ್ರಿ 10+2 ವಿತ್ ಸೈನ್ಸ್ ಅಂತ ಕೇಳ್ತಾರೆ. ವಿತ್ ಸೈನ್ಸ್ ಸಬ್ಜೆಕ್ಟ್ಸಲ್ಲಿ ಮಾಡಿರುವಂಥವ್ರು 60% ಮಾರ್ಕ್ಸ್ ಇರುವಂಥವ್ರು, ಅಥವಾ ಜೂನಿಯರ್ ಸೆಕೆಂಡ್ರಿ ಮಾಡಿರುವಂಥವ್ರು 50% ಮಾರ್ಕ್ಸ್ ಇರೋ ಅಪ್ಲೈ ಮಾಡ್ಕೊಬೋದು. ನೆಕ್ಸ್ಟ್ ನೋಡಿ, ಸೆಕೆಂಡ್ರಿ 10th ಅಟ್ಲೀಸ್ಟ್ 60% ಐ ಟಿ ಐ ಸರ್ಟಿಫಿಕೇಟ್ ಇರೋರು, 2 ವರ್ಷ ಎಕ್ಸ್ಪೀರಿಯನ್ಸ್ ಇರೋರು ಅಪ್ಲೈ ಮಾಡ್ಕೊಬೋದು. ಮತ್ತು ಡಿಪ್ಲೊಮಾ ಇಂಜಿನಿಯರಿಂಗ್ 3 ಇಯರ್ಸ್ ಡ್ಯೂರೇಷನ್ ಮಾಡಿರುವಂಥವ್ರು ಕೂಡ ಅಪ್ಲೈ ಮಾಡ್ಕೊಬೋದಾಗಿದೆ. ಡಿಪ್ಲೊಮಾ ಇನ್ ಇಂಜಿನಿಯರಿಂಗ್ ಮಾಡಿರೋರು, ಐ ಐ ಟಿ ಸರ್ಟಿಫಿಕೇಟ್ ಇರುವಂಥವ್ರು, 10+ ಐ ಟಿ ಐ ಎಕ್ಸ್ಪೀರಿಯನ್ಸ್ ಇರೋರು, 2 ವರ್ಷ ಎಕ್ಸ್ಪೀರಿಯನ್ಸ್ ಇರೋರು ಅಪ್ಲೈ ಮಾಡ್ಕೊಬೋದು ಅನ್ನೋದು ಕೂಡ ಇಲ್ಲಿ ಬಹಳ ಮುಖ್ಯವಾಗಿ ನೋಡ್ಬೋದಾಗಿದೆ ಸೀನಿಯರ್ ಟೆಕ್ನಿಷಿಯನ್ಗೆ. ನೆಕ್ಸ್ಟ್ ಟೆಕ್ನಿಷಿಯನ್ಗೆ ಇದು ಕ್ವಶನ್, ಪಿ ಯು ಸಿ ವಿತ್ ಸೈನ್ಸ್ ಆಗಿರಬೇಕು, ಪಿ ಯು ಸಿ ಗೌರ್ಮೆಂಟ್ ರೆಕಗ್ನೈಸ್ಡ್ ಬೋರ್ಡಿಂದ ಆಗಿದ್ರೆ ಸಾಕು, ಜೊತೆಗೆ 50% ಮಾರ್ಕ್ಸು, ಇದರ ಜೊತೆಗೆ ಐ ಟಿ ಐ ಸರ್ಟಿಫಿಕೇಟ್ ಇರಬೇಕಾಗತ್ತೆ ಬಹಳ ಮುಖ್ಯವಾಗಿ. 1 ವರ್ಷ ಅಥವಾ 10th ಮಾಡಿ 60% ಮಾರ್ಕ್ಸು, ಐ ಟಿ ಐ ಸರ್ಟಿಫಿಕೇಟು, 2 ವರ್ಷ ಎಕ್ಸ್ಪೀರಿಯನ್ಸನ್ನು ಕೇಳಿದ್ದಾರೆ. ಇಲ್ಲಿ ನೋಡಿ ಬಹಳ ಮುಖ್ಯವಾಗಿ ನೀವು ಏನು ನೋಡಬೇಕು ಅಂತಂದರೆ, 10+2 ವಿತ್ ಸೈನ್ಸ್ ಇರೋರು ಯಾವುದೇ ತರಹ ಎಕ್ಸ್ಪೀರಿಯನ್ಸನ್ನು ಅವ್ರು ಕೇಳಿಲ್ಲ, 60% ಮಾರ್ಕ್ಸ್ ಇದ್ರೆ ಸಾಕು. ಯಾರು ಸೈನ್ಸಲ್ಲಿ ಮಾಡಿದಿರಾ, ಪಿ ಯು ಸಿನ ಬೇರೆ ಬೇರೆ ಸಬ್ಜೆಕ್ಟ್ಸ್ಗಳಲ್ಲಿ ಮಾಡ್ಕೊಂಡಿರ್ತಾರೋ ಅವರು ಕೂಡ ಅಪ್ಲೈ ಮಾಡ್ಬೋದು. ಅವರು ಈ ಐ ಟಿ ಐ ಕೋರ್ಸ್ 1 ವರ್ಷ ಎಕ್ಸ್ಪೀರಿಯನ್ಸ್ ಇರೋರು ಕೊಡಬೇಕು. ಐ ಟಿ ಐ ಕೋರ್ಸ್ ಮಾಡಿರ್ತಿರಲ್ಲ, 1 ವರ್ಷ ಐ ಟಿ ಐ ಕೋರ್ಸ್ ಮಾಡಿರ್ತಿರಲ್ಲ, ಜೊತೆಗಿರಬೇಕು. ಅಥವಾ ಬರೀ 10th ಮಾಡಿರ್ತೀರಾ, 60% ಮಾರ್ಕ್ಸ್ ಇರುತ್ತಾ, ಐ ಟಿ ಐ ಸರ್ಟಿಫಿಕೇಟ್ 2 ವರ್ಷದ್ದಾಗಿರಬೇಕು, ಇದು ಬಹಳ ಮುಖ್ಯವಾಗಿ ನೋಡ್ಕೋಬೇಕು. ಮತ್ತು ಡಿಪ್ಲೊಮೋ ಇಂಜಿನಿಯರಿಂಗ್ ಮಾಡಿರುವಂಥವ್ರು ಕೂಡ ಈ ಒಂದು ಹುದ್ದೆಗೆ ನೀವು ಅಪ್ಲೈ ಮಾಡ್ಬೋದು ಅಂತ ಇಲ್ಲಿ ಬಹಳ ಮುಖ್ಯವಾಗಿ ನೋಡಬೇಕಾಗುತ್ತೆ. ಕ್ಲಿಯರ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ರೀತಿಯಾಗಿ ಈ ಒಂದು ಇನ್ಫಾರ್ಮೇಷನ್ನ ಕೊಡ್ತಾ ಇದ್ದಾರೆ. ನೋಡಿ, ಇಲ್ಲಿ ಏಜ್ ರಿಲ್ಯಾಕ್ಸೇಷನ್ ಆ್ಯಂಡ್ ರಿಸರ್ವೇಷನ್ ಫಾರ್ ಇನ್ಕ್ಲೂಡ್ ವಿಲ್ ಬಿ ಆಸ್ ಪರ್ ದ ರಿಕ್ರೂಟ್ಮೆಂಟ್ ರೂಲ್ಸ್. ನಾನು ಆಲ್ರೆಡಿ ಹೇಳ್ದಂಗೆ 5 ವರ್ಷ ಇರುತ್ತೆ ಯಾರಿಗೆ ಎಸ್ ಸಿ ಎಸ್ ಸಿ ಸ್ಟೂಡೆಂಟ್ಸ್ಗಳಿಗೆ, ಮತ್ತು ಒ ಬಿ ಸಿ ಅವರಿಗೆ 3 ವರ್ಷ ಸಡಿಲಿಕೆ ಇರುತ್ತೆ ಅನ್ನೋದು ಕೂಡ ಬಹಳ ಮುಖ್ಯವಾಗಿರುತ್ತೆ. ಸೊ ಈ ರೀತಿಯಾಗಿ ಸೆಂಟ್ರಲ್ ಗೌರ್ಮೆಂಟ್ ನಾಮ್ಸ್ ಪ್ರಕಾರ ಇಲ್ಲಿ ಸಡಿಲಿಕೆಯನ್ನು ಕೊಡ್ತಾರೆ ಅನ್ನೋದು ಕೂಡ ಇಲ್ಲಿ ಬಹಳ ಮುಖ್ಯವಾಗಿ ನೀವು ನೋಡ್ಕೊಬೇಕಾಗತ್ತೆ. ಮತ್ತೆ ಅಪ್ಲಿಕೇಶನ್ ಫೀಸ್ಗೆ ಬಂತು ಅಂತಂದರೆ, ನೋಡಿ 17ನೇ ಪಾಯಿಂಟ್, ಅಪ್ಲಿಕೇಶನ್ ಫೀಸ್ಗೆ ಬಂತು ಅಂತಂದರೆ, ಅಪ್ಲಿಕೇಂಟ್ಸ್ ಬಿಲಾಂಗಿಂಗ್ ಟು ಅನ್ರಿಸರ್ವ್ಡ್ ಒ ಬಿ ಸಿ ನಾನ್ ಕ್ಲಿಮಿನರಿಗೆ ಶುಡ್ ಪೇ ದ ಅಪ್ಲಿಕೇಶನ್ ಫೀಸ್ ಆಫ್ 1000 ರುಪೀಸ್ ಇರುತ್ತೆ. ಎಕನಾಮಿಕಲ್ ವೀಕರ್ ಸೆಕ್ಷನ್ ಎಸ್ ಸಿ ಎಸ್ ಟಿ ಮತ್ತು ಫಿಸಿಕಲ್ ಚಾಲೆಂಜ್ ಕ್ಯಾಂಡಿಡೇಟ್ಸ್ಗೆ 500 ರೂಪಾಯಿನ ಇಲ್ಲಿ ಕೊಡ್ತಾ ಇದ್ದಾರೆ. ಅಂದರೆ ಇದು ಪ್ರೊಸೆಸಿಂಗ್ ಫೀ ಅಂತ ಹೇಳಿ ತಗೊಳ್ತಾರೆ. ಜೊತೆಗೆ ನೀವು ಇಲ್ಲಿ ನೋಡ್ತಾ ಇದ್ದೀರಾ, ದ ಅಪ್ಲಿಕೇಶನ್ ಫೀ ಈಸ್ ಟು ಬಿ ಪೇಡ್ ಥ್ರೂ ಎಸ್ ಬಿ ಐ ಕಲೆಕ್ಟ್ ಓನ್ಲಿ ಅಂತ ಕೂಡ ಕೊಡ್ತಾರೆ. ನೋ ಅದರ್ ಮೋಡ್ ಆಫ್ ಪೇಮೆಂಟ್ ಇಸ್ ಅಕ್ಸೆಪ್ಟಬಲ್. ಅಪ್ಲಿಕೇಶನ್ ಫೀ ಒನ್ಸ್ ಪೇಡ್ ಶಲ್ ನಾಟ್ ಬಿ ರಿಫಂಡಬಲ್ ಅಂತ ಕೂಡ ಇಲ್ಲಿ ಕೊಡ್ತಾ ಇರುವಂಥದ್ದು. ಖಂಡಿತವಾಗ್ಲೂ ಎಸ್ ಬಿ ಐ ಕಲೆಕ್ಟ್ ಮುಖಾಂತರ ಈ ಒಂದು ಪೇಮೆಂಟನ್ನು ಮಾಡಬೇಕು ಅನ್ನೋದು ಕೂಡ ಇಲ್ಲಿ ಕೊಡ್ತಾ ಇದ್ದಾರೆ, ನೀವು ನೋಡ್ಕೊಬೇಕಾಗತ್ತೆ. ನೋಡಿ, ಅಫಿಷಿಯಲ್ ವೆಬ್ಸೈಟ್ ಬಂದು www.nitrkl.ac.in. ಗೂಗಲ್ನಲ್ಲಿ ನೀವು ಸುಮ್ಮನೆ NIT ರೂರ್ಕೆಲ ಅಂತ ಕೊಟ್ಟರೆ ಖಂಡಿತವಾಗ್ಲೂ ವೆಬ್ಸೈಟ್ ಓಪನ್ ಆಗುತ್ತೆ. ನಾನು ವೆಬ್ಸೈಟನ್ನು ಕೂಡ ನಾನು ಕೊನೆಯದಾಗಿ ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಜೊತೆಗೆ ಇನ್ನೊಂದು ಬಹಳ ಮುಖ್ಯವಾಗಿ ಇಲ್ಲಿ ಕೊಡ್ತಾರೆ, ಸ್ಕಿಲ್ ಟೆಸ್ಟ್ಗಳನ್ನ ಎಲ್ಲೆಲ್ಲಿ ಕಂಡಕ್ಟ್ ಮಾಡ್ತಾರೆ ಅಂತ ಹೇಳಿ. ಸೀರಿಯಲ್ ನಂಬರ್ 1 to 10 ಅಂದರೆ ಸೀನಿಯರ್ ಲೆವೆಲ್ ಪೊಸಿಷನ್ಸ್ಗೆ, ಅದನ್ನು ರೂರ್ಕೆಲಾದಲ್ಲೇ ಕಂಡಕ್ಟ್ ಮಾಡ್ತಾರೆ. ನಾನು ಇವಾಗ ಹೇಳಿದ್ನಲ್ಲ ಸೂಪರಿಂಟೆಂಡೆಂಟ್ ಜಾಬ್ಸ್ ಹೇಳಿದ್ನಲ್ಲ, ಸೀರಿಯಲ್ ನಂಬರ್ 11 to 19. ಸೊ ಇಲ್ಲಿ ತುಂಬ ಜನ ಅಪ್ಲಿಕೆಂಟ್ಸ್ ಬರೋದು ಸಾಧ್ಯತೆ ಇರುತ್ತೆ ಅನ್ನೋ ಕಾರಣಕ್ಕೆ ಹಲವಾರು ಪ್ಲೇಸ್ಗಳನ್ನ ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ನೀವು ಚೂಸ್ ಮಾಡ್ಕೊಬೋದು ಯಾವ ಪ್ಲೇಸಲ್ಲಿ ಬೇಕು ಅಂತ ಹೇಳಿ. 1 or more cities ಅಂತ ಹೇಳಿ ಕೂಡ ಕೊಡ್ತಾ ಇದ್ದಾರೆ. ರೂರ್ಕೆಲಾ, ಭುವನೇಶ್ವರ್, ಡೆಲ್ಲಿ, ಮುಂಬೈ, ಚೆನ್ನೈ, ಕೋಲ್ಕತ್ತಾ. ಸೊ ಖಂಡಿತವಾಗ್ಲೂ ನಿಮಗೆ ಹತ್ತಿರದಲ್ಲಿ ಈ ಒಂದು ಚೆನ್ನೈ ಭಾಗದಲ್ಲೂ ಕೂಡ ನೀವು ತೊಗೊಬೋದು, ಅಥವಾ ಮುಂಬೈ ಭಾಗದಲ್ಲಿ ಅಥವಾ ಚೆನ್ನೈ ಭಾಗದಲ್ಲಿ ಈ ಒಂದು ಪರೀಕ್ಷೆನ ನಡೆಸ್ತಾರೆ ಅನ್ನೋದು ಕೂಡ ಬಹಳ ಮುಖ್ಯವಾಗಿ ನೋಡ್ಕೊಬೇಕಾಗುತ್ತೆ. ಇಷ್ಟು ಸಿಟೀಸಲ್ಲಿ ಅವರು ಕೊಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಆಸಕ್ತಿ ಇರೋರು ಈ ಒಂದು ಹುದ್ದೆಗೆ ನೀವು ಪ್ರಯತ್ನ ಪಡಬಹುದಾಗಿದೆ. ಹೇಗೆ ಅಪ್ಲೈ ಮಾಡೋದು ಅಂತ ಕೂಡ ಇಲ್ಲಿ ಕೊಡ್ತಾ ಇದ್ದಾರೆ. ಸೊ ಈ ಒಂದು ಅಫಿಷಿಯಲ್ ವೆಬ್ಸೈಟ್ ಲಿಂಕನ್ನು ಕೂಡ ಈ ಒಂದು ನೋಟಿಫಿಕೇಶನ್ ಅಲ್ಲೇ ಕೊಟ್ಟಿದ್ದಾರೆ. ಈ ಒಂದು ಲಿಂಕನ್ನು ಯೂಸ್ ಮಾಡ್ಕೊಬೋದು, ಅಥವಾ ಬನ್ನಿ ನಾನು ನಿಮಗೆ ತೋರಿಸ್ಕೊಡ್ತೀನಿ ಎಲ್ಲಿ ಕೂಡ ಸಿಗುತ್ತೆ ಅಂತ ಹೇಳಿ. ನೋಡಿ, ಇಂಪಾರ್ಟೆಂಟ್ ಡೇಟ್ಸ್ ಕೂಡ ಕೊಟ್ಟಿದ್ದಾರೆ. ಕೊನೆ ದಿನಾಂಕ ಈ ಒಂದು ಹುದ್ದೆಗೆ ಅಪ್ಲೈ ಮಾಡೋದಕ್ಕೆ 16 ಜನವರಿ 2023 ಆಗಿರುತ್ತೆ. ಪೇಮೆಂಟ್ ಅನ್ನು ಮಾಡೋದಕ್ಕೆ 19 ಜನವರಿ 2023 ಆಗಿರುತ್ತೆ ಅನ್ನೋದು ಕೂಡ ಇಲ್ಲಿ ಬಹಳ ಮುಖ್ಯವಾಗಿರುತ್ತೆ. ನೋಡಿ, ಇಲ್ಲಿ ಎಸ್ ಬಿ ಐ ಕಲೆಕ್ಟ್ ಪೋರ್ಟಲ್, ಸೊ ಅವ್ರದೇ ಆದ ಒಂದು ಪೋರ್ಟಲ್ ಕೂಡ ಇಲ್ಲಿ ಇದೇ ಇರುತ್ತೆ. ಸೊ ನೋಡ್ಬಿಡೋಣ ಒಂದ್ಸತಿ, ನೀವು ಇಲ್ಲಿ ನೋಡ್ತಾ ಇರಲ್ಲ, ಬನ್ನಿ ಅಫಿಷಿಯಲ್ ವೆಬ್ಸೈಟನ್ನು ಕೂಡ ಕೊಡ್ತು ತೋರಿಸ್ತೀನಿ. ನೋಡಿ, ಈ ರೀತಿಯಾಗಿ ಇದೆ ಅಫಿಷಿಯಲ್ ವೆಬ್ಸೈಟ್ ಬಂದು ನೀವು ಈ ರೀತಿಯಾಗಿ ನೋಡ್ಬೋದು. ನೋಡಿ, ಅಫಿಷಿಯಲ್ ವೆಬ್ಸೈಟ್ ಓಪನ್ ಮಾಡಿದ ತಕ್ಷಣ ಈ ರೀತಿಯಾಗಿ ನಿಮಗೆ ಸಿಗುವಂಥದ್ದು ಅಫಿಷಿಯಲ್ ವೆಬ್ಸೈಟು. ಸೊ ಇಲ್ಲಿ ನೀವು ಬಂದಾಕ್ಷಣ ಈ ಒಂದು ಪೇಜ್ಗೆ ಬಂದಾಕ್ಷಣ ನೀವು
ಫಾರ್ ನಾನ್ ಟೀಚಿಂಗ್ ಪೊಸಿಷನ್ಸ್ ಅಂತ ಹೇಳಿ ಮೋರ್ ಅಂತ ಹೇಳಿ ಇಲ್ಲಿ ಕೊಟ್ಟ ಕ್ಷಣ ಪೇಜ್ ಲೋಡ್ ಆಗ್ತಾ ಇದೆ. ಸೊ ನಿಮಗೆ ಈ ರೀತಿಯಾದಂಥ ಒಂದು ನೋಟಿಫಿಕೇಷನು ಖಂಡಿತವಾಗ್ಲೂ ನಿಮಗೆ ಅಲ್ಲಿ ಸಿಗುತ್ತೆ. ಈ ಒಂದು ನೋಟಿಫಿಕೇಷನ್ ಈ ರೀತಿಯಾಗಿ ನಿಮಗೆ ಸಿಗುವಂಥದ್ದು. ಈಗ ಇಲ್ಲಿ ನೋಡಿ, ನೀವು ಇಲ್ಲಿ ಲಿಂಕನ್ನು ನೋಡಿದ್ರಲ್ಲ, ಸೊ ಈ ಒಂದು ಲಿಂಕ್ ಏನಿದೆ ಇಲ್ಲಿ, ಈ ಒಂದು ಲಿಂಕನ್ನು ಈ ಕ್ಲಿಕ್ ಮಾಡಿದ ಕ್ಷಣ ನಿಮಗೆ ಈ ರೀತಿಯಾದಂಥ ಒಂದು ಪೇಜು ಬರುತ್ತೆ, ನಾನ್ ಟೀಚಿಂಗ್ ಪೊಸಿಷನ್ಸ್ ಅಂತ ಹೇಳಿ. ಸೊ ಇಲ್ಲಿ ನೋಡಿ, ಡೌನ್ಲೋಡ್ ಅಡ್ವರ್ಟೈಸ್ಮೆಂಟ್, ಅಪ್ಲೈ ಆನ್ಲೈನ್. ಸೊ ಇಲ್ಲಿ ನೀವು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. ಸೊ ಸ್ನೇಹಿತರೆ, ಆಸಕ್ತಿ ಇದ್ದರೆ ಖಂಡಿತವಾಗ್ಲಿ ಒಂದು ಹುದ್ದೆಗಳಿಗೆ ಪ್ರಯತ್ನ ಪಡ್ಬೋದು ಅಂತ ಹೇಳ್ತಾ, ಎಲ್ರಿಗೂ ಒಳ್ಳೆಯದಾಗಲಿ. ಥ್ಯಾಂಕ್ ಯು ವೆರಿ ಮಚ್. ಬಾಯ್.